ಇನ್ನು ಬಹಳ ಚಿನ್ನಕ್ಕೆ ಅಂತ ಸಾಲದ್ದೇ ಒಂದು ಚಿಂತೆ. ಸಾಲ ಬೇಗ ತೀರ್ತಲ್ಲ, ಬೇಗ ತೀರ್ಬೇಕು ಅಂತಂದ್ರೆ ಕೆಲವೊಂದು ವಸ್ತುಗಳನ್ನ ಇಟ್ಕೋಬೇಕು. ಲಕ್ಷ್ಮಿ ಬರಬೇಕು ಅಂತಂದ್ರೆ, ಬೇಗ ಸಾಲ ತೀರ್ಬೇಕು ಅಂತಂದ್ರೆ ಕೆಲವೊಂದು ವಸ್ತುಗಳನ್ನ ಇಟ್ಕೊಳ್ಳಿ. ಏನ್ ವಸ್ತು ಇಟ್ಕೊಳ್ಳೋದು ಅಂತಂದ್ರೆ ತುಂಬಾ ಅತ್ಯದ್ಭುತವಂತ ಒಂದು ಇದು. ನೀವು ವಸ್ತುಗಳಲ್ಲಿ ಒಂದು ಫ್ರೀಕ್ವೆನ್ಸಿ ಅನ್ನೋದು ಇರುತ್ತೆ ನೋಡಿ. ಒಂದೇ ಒಂದು ಸಿಮ್ ಕಾರ್ಡು ನೀವು ಎಲ್ಲೇ ಇದ್ರೂ ಕೂಡ ಅದು ನಿಮ್ದು ನೆಟ್ವರ್ಕ್ನ ಕವರ್ ಮಾಡಿ ನಿಮಗೆ ಆ ನಂಬರ್ ಕಾಲ್ ಮಾಡ್ತು ಅಂತಂದ್ರೆ ನೀವು ಯಾರ ಜೊತೆ ಎಲ್ಲಾದ್ರೂ ಮಾತಾಡ್ಬೋದು. ನೀವು ಯಾವ ಇಂಟರ್ನೆಟಲ್ಲಿ ಆ ಒಂದು ಡೇಟಾ ಇಟ್ಕೊಂಡು ನೀವು ಏನು ಬೇಕನ್ನೋ ಒಂದೇ ಸಿಮ್ ಕಾರ್ಡ್, ಅದು ಮೈಕ್ರೋ ಅಂತ ದೊಡ್ಡದಿತ್ತು, ಇವಾಗ ಚಿಕ್ಕದಾಗ್ಬಿಟ್ಟಿದೆ ಗೊತ್ತಲ್ಲ, ಇಷ್ಟೇ ಇಷ್ಟು ಗೊತ್ತಲ್ಲ. ಹಾಗಾಗಿ ಆ ಥರ ಒಂದು ಅಂದರೆ ಪ್ರತಿಯೊಂದು ಒಂದು ನೀರಿಳಿಕೆ ಬಂದೆ ಅಂತಂದರೆ ಪ್ರತಿಯೊಂದು ವಸ್ತುವಿನ ಒಂದು ಫ್ರೀಕ್ವೆನ್ಸಿ ಇರುತ್ತೆ, ಅದು ನಿಮಗೆ ಕೆಲಸ ಮಾಡುತ್ತೆ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಿಷ್ಟ ಪತ್ನಿ ಚಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆ, ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ ಅಜೀರ್ಣ, ಭಾಳಷ್ಟು ಜನಕ್ಕೆ ಅಂತಂದರೆ ಜೀರ್ಣದ ಸಮಸ್ಯೆಗಳು ಆಗ್ತಾಯಿರುತ್ತೆ. ಜೀರ್ಣ ಅಂದರೆ ಜೀರ್ಣ ಸರಿಯಾಗಿ ಆಗ್ತಾಯಿರಲ್ಲ. ಆ ಜೀರ್ಣ ಚೆನ್ನಾಗಾಗಬೇಕು, ನೀವು ಏನೇ ತಿಂದರೂ ಕೂಡ ಅವಳ ಗ್ರೈಂಡರ್ ಥರ ಚೆನ್ನಾಗಿ ರುಬ್ಬಿ ಅದು ಮಲಮೂತ್ರಗಳ ಮೂಲಕ ಆಚೆ ಬರಬೇಕು ಅಂತಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗಬೇಕು ಅಂತಂದರೆ ಒಂದು ಒಳ್ಳೆಯ ಮುದ್ರೆಯನ್ನು ಹೇಳ್ಕೊಡ್ತೀನಿ. ಇದನ್ನು ಮಾಡಿ. ಯಾವ ಒಂದು ಮುದ್ರೆ ಅಂದರೆ ಸೂರ್ಯ ಮುದ್ರೆ, ಹೆಬ್ಬೆರಳು ಪ್ಲಸ್ ಉಂಗುರದ ಉಂಗುರದ ಬೆರಳನ್ನು ಸಂಪೂರ್ಣವಾಗಿ ಮಾಡಿಸ್ಬೇಕು. ಇದು 15 ನಿಮಿಷಗಳ ಕಾಲ ಮಾಡಿ ನೋಡಿ. ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಮತ್ತು ಅಪಾನ ಮುದ್ರೆಯನ್ನು 20 ನಿಮಿಷಗಳ ಕಾಲ ಮಾಡಿ, ಮತ್ತು ಶಂಖ ಮುದ್ರೆಯನ್ನು ನೋಡಿ, ಹೆಬ್ಬೆರಳು ಹೆಬ್ಬೆರಳನ್ನು ಹಿಂಗಿಟ್ಕೊಂಡು ಹೆಬ್ಬೆರಳು ಮತ್ತು ತೋರ್ಬೆರಳು ಮಿಕ್ಕ ಎಲ್ಲ ಬೆರಳುಗಳನ್ನು ಸಂಪೂರ್ಣವಾಗಿ ಮಾಡಿಸ್ಬೇಕು. ಇದು 15 ನಿಮಿಷಗಳ ಕಾಲ ಮಾಡಬೇಕು. ಶಂಖ ಮುದ್ರೆ ಎಂಥ ಸಮಸ್ಯೆ ಇದು, ಅಜೀರ್ಣದ ಸಮಸ್ಯೆ ಇದು ಅಂದು ಕೂಡ ಕೇವಲ 5 to 6 ಡೇಸಲ್ಲಿ ಸರಿ ಹೋಗ್ಬಿಡುತ್ತೆ ನೋಡಿ. ಸೂರ್ಯ ಮುದ್ರೆ ಮಾಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಮತ್ತು ಅಪಾನ ಮುದ್ರೆಯನ್ನು ನೀವು ಮಾಡಿ, ಮತ್ತು ಶಂಖ ಮುದ್ರೆಯನ್ನು ಮಾಡಿ. ಸೂರ್ಯ ಮುದ್ರೆನ 15 ನಿಮಿಷಗಳ ಕಾಲ, ಸೂರ್ಯ ಮುದ್ರೆಯನ್ನು ಅಂದರೆ ಸೂರ್ಯ ಮುದ್ರೆ 15 ನಿಮಿಷಗಳ ಕಾಲ, ಅಪಾನ ಮುದ್ರೆಯನ್ನು 20 ನಿಮಿಷಗಳ ಕಾಲ, ಶಂಖ ಮುದ್ರೆಯನ್ನು 15 ನಿಮಿಷಗಳ ಕಾಲ ಫ್ರೀ ಟೈಮಲ್ಲಿದ್ದಾಗ ಬಿಟ್ಟು ಬಿಟ್ಟು ಕೂಡ ಮಾಡ್ಬೋದು. ಬೆಳಗ್ಗೆ ಒಂದು 10 ಗಂಟೆ ಮಾಡ್ತೀರಾ, 10:30 ಒಂದು ಮುದ್ರೆ ಮಾಡಿ, ಮತ್ತು ಒಂದು 11 ಗಂಟೆಗೆ ಈ ಥರ ಬಿಟ್ಟು ಬಿಟ್ಟು ಕೆಲಸ ಕಾರ್ಯಗಳಿತ್ತು ಅಂದರೆ ಬಿಟ್ಟು ಬಿಟ್ಟು ಮಾಡೋದ್ರಿಂದ ಕೂಡ ಸಂಪೂರ್ಣವಾದಂಥ ಒಂದು ಪ್ರತಿಫಲ ಸಿಗ್ತಾ ಹೋಗುತ್ತೆ. ಅಜೀರ್ಣದ ಒಂದು ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ನಾವು ಕೆಲವೊಂದರ ಸಂದರ್ಭದಲ್ಲಿ ಮೌನವಾಗಿ ಇರಬೇಕು. ಯಾವ ಸಂದರ್ಭದಲ್ಲಿ ನಾವು ಮೌನವಾಗಿರಬೇಕು ಅಂತಂದರೆ ಮೂರ್ಖನ ಜೊತೆ ಇದ್ದಾಗ ಮೌನವಾಗಿರಬೇಕು. ನೀವು ಏನು ಹೇಳಿದ್ರೂ ಅವನು ಅರ್ಥ ಮಾಡ್ಕೊಳ್ಳಲ್ಲ, ದಡ್ಡ ಏನು ಹೇಳ ಅಂಥವ್ರ ಜೊತೆ ಅಲ್ಲೊಂದು ಏ ಕಾಗೆ ಬೆಳ್ಳಗೆ ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ, ಇಲ್ಲಪ್ಪ ಕಾಗೆ ಎಲ್ಲರೂ ಬೆಳಗಿರೋಕ್ಕೆ ಸಾಧ್ಯನೇ? ಪ್ರಪಂಚದಲ್ಲಿ ಬಿಳಿ ಕಾಗೆ ಅನ್ನುವಂಥದ್ದು ಯಾವುದೋ ಒಂದು ದೇಶದಲ್ಲಿದೆ ಎಲ್ಲೋ ಒಂದು ಇದು, ಆದರೆ ಕಾಗೆ ಸಾಮಾನ್ಯವಾಗಿ ಕಪ್ಪೇ ಇರುತ್ತೆ. ನೀವು 1 ಕೋಟಿ ಕಾಗೆ ಹುಡುಕಿದ್ರೆ ಆ 1 ಕೋಟಿ ಕಾಗೆಲು ಒಂದು 99,999 ಕಾಗೆಗಳು ಕೂಡ ಇದಾಗಿರುತ್ತೆ, ಸಾಧ್ಯನೇ ಇಲ್ಲ. ಇಲ್ಲ ಇಲ್ಲ, 5-6 ಕಾಗೆಗಳಿಗೂ ಬೆಳ್ಳಗಿರೋ ಕಾಗೆಗಳು ಹಾರ್ಕೊಂಡೋಯ್ತು ನನ್ನ ಮುಂದೆ, ನಾನು ನೋಡಿದೆ. ಇಲ್ಲಪ್ಪ ಅದು ಸಾಧ್ಯ ಇಲ್ಲ ಅಂತಂದರೆ, ಇಲ್ಲ ಇಲ್ಲ ನಾನು ನೋಡಿದೆ ಅಂತಂದರೆ, ಆವಾಗ ನೀವೇನು ಮಾಡಬೇಕು, ಮೌನವಾಗಿ ಇರಬೇಕು. ಮೂರ್ಖನ ಜೊತೆ ಇದ್ದಾಗ ನೀವು ಸಾಕಷ್ಟು ಈ ಥರ ನಡೀತಾ ಇರ್ತವೆ. ಏ ಇಲ್ಲ ಇಲ್ಲ ನಾನು ನೋಡಿದೆ, ಬಸ್ ಬರೋದೇ ಇಲ್ಲ ಅಂತಾರೆ. ನಿಮ್ಗೆ ಗೊತ್ತಿರುತ್ತೆ ಆಗ್ತಾನೆ ಬಸ್ಸೆ, ಎಲ್ಲಿ ಬರೋಕ್ಕೆ ಸಾಧ್ಯ ಅಲ್ಲಿ, ನೀವು ಅದೇ ಬಸ್ಸಿಂದ ಇಳ್ಕೊಂಡು ಬಂದಿರ್ತಾರೆ, ಬಸ್ ಬರೋಕ್ಕೆ ಸಾಧ್ಯವೇ ಇಲ್ಲ ಅಂತಾರೆ. ಇಲ್ಲಪ್ಪ ನಾನು ಅದೇ ಬಸ್ಸಲ್ಲಿ ಉಳ್ಕೊಂಡು ಬಂದು ಇಳ್ಕೊಂಡು ಬಂದೆ, ಈಗ ತಾನೇ ಬಂದೆ ಅಂತಾರೆ. ಇಲ್ಲ ಇಲ್ಲ ನೀವು ಯಾವುದೋ ಬೇರೆ ಯಾವುದೋ ಒಂದು ವೆಹಿಕಲ್ ಕಾರಲ್ಲಿ ಬಂದಿರಬೇಕು, ನೀವು ನೋಡಿ ಸರಿಯಾಗಿ ಅಬ್ಸರ್ವ್ ಮಾಡಿ ಬಸ್ಸಲ್ಲಿ ಬರಕ್ಕೆ. ಇಲ್ಲಪ್ಪ ಬಿಟ್ಟಿದ್ದಾರೆ ಮೊನ್ನೆ ತಾನೇ ಬಸ್ಸು ಅಂತಂದರೆ ಇಲ್ಲ ಇಲ್ಲ ಅಂತ ವಾದಿಸೋರಂತ ನೀವು ಮೌನವಾಗಿದ್ಬಿಡ್ಬೇಕು, ಗೊತ್ತಾಯ್ತಲ್ಲ. ಮತ್ತು ಇನ್ನೊಂದೇನಂತಂದರೆ ಅಧರ್ಮಕ್ಕೆ ಶಕ್ತಿ ಹೆಚ್ಚಾದಾಗ ನೀವು ಮೌನವಾಗಿರಬೇಕು. ಯಾಕಂದ್ರೆ ನೀವು ಎಷ್ಟೇ ಒಳ್ಳೆತನ ಹೇಳೋದು ಇಲ್ಲ ಇಲ್ಲ ಕೆಟ್ಟದ್ದು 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 ಅಂತ ಅಧರ್ಮ ಮೋಸ ಮಾಡ್ತಾ ಇದ್ದಾಗ ನೀವು ಮೌನವಾಗಿದ್ಬಿಡ್ಬೇಕು, ಗೊತ್ತಿಲ್ಲ. ನೀವು ಏನು ಹೇಳಿದ್ರು ನಿಮಗೆ ಫೇಲು, ಅದಕ್ಕೆ ಶಕ್ತಿ ಹೆಚ್ಚಿದಾಗ ಧರ್ಮಕ್ಕೂ ಒಂದು ಶಕ್ತಿ ಬರುತ್ತೆ, ಆದರೆ ನಿಧಾನ
ಅಧರ್ಮಕ್ಕೆ ಬೇಗ ಶಕ್ತಿ ಬರುತ್ತೆ, ಧರ್ಮಕ್ಕೆ ನಿಧಾನಕ್ಕೆ ಶಕ್ತಿ ಬರುತ್ತೆ. ಯಾರಿಗೆ ಬೇಗ ಶಕ್ತಿ ಬರುತ್ತೋ ಅವ್ರು ಕೂಗಾಡಿ ಕಿರ್ಚಾಡಿ ಅಂದರೆ ಅವ್ರದೇ ಒಂದು ರಾಜ್ಯಭಾರ ಮಾಡಿಬಿಡ್ತಾರೆ, ಗೊತ್ತಲ್ಲ. ಹಾಗಾಗಿ ಅಧರ್ಮಕ್ಕೆ ಶಕ್ತಿ ಹೆಚ್ಚಿದಾಗ ಮೌನವಾಗಿರಬೇಕು. ಯಾಕಂದರೆ ಆ ಶಕ್ತಿಯನ್ನು ಹೊಡೆದಾಕ ನಮಗೆ ಧರ್ಮದಲ್ಲಿ ಶಕ್ತಿ ಇರಲ್ಲ. ಅವಾಗ ಸಾಕಷ್ಟು ಸಮಾಜದಲ್ಲಿ ಅನ್ಯಾಯಗಳು ನಡೀತಾ ಇದೆ. ಅವಾಗ ಮೌನವಾಗಿರಬೇಕು. ನೀವು ಮಾತಾಡ್ತು ಅಂತಂದರೆ ನೀವು ಅಧರ್ಮಿಗಳಾಗ್ಬಿಡ್ತೀರ. ಅದಕ್ಕೋಸ್ಕರ ಮೌನವಾಗಿರಬೇಕು. ಮತ್ತು ಒಂದು ವಿಷಯದ ಬಗ್ಗೆ ಸ್ಪಷ್ಟವಾಗಿ ಅರಿವು ಇಲ್ಲದಿದ್ದಾಗ ನಿಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ತಕ್ಷಣ ನೀವು ಮೌನವಾಗಿ ಇದ್ಬಿಡಬೇಕು. ಭಾಳಷ್ಟು ಜನ ಗೊತ್ತೇ ಇರಲ್ಲ, ಗೊತ್ತು ಅಂತ ವಾದಿಸ್ತಾರೆ. ಮತ್ತು ದೊಡ್ಡ ಚೆನ್ನಾಗಿ ತಿಳ್ಕೊಂಡಿರೋರ್ಗಿಂತನೂ ಹೆಚ್ಚು ನನಗೆ ಗೊತ್ತು, ನಾನು ಮಾಡಿಬಿಡ್ತೀನಿ, ನಾನು ಹಿಂಗೆ ಹೋಗಿ ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ನಿಮಗೆ ಯಾವ ವಿಚಾರ ಗೊತ್ತಿಲ್ಲವೋ ಅದ್ರ ಬಗ್ಗೆ ಮಾತಾಡಬಾರ್ದು. ನಿಮ್ಮ ಮಾತು ಕೇಳಿಕೊಂಡು ಅವನೇನಾದ್ರು ಸಮಸ್ಯೆಗೆ ಇನ್ನೊಬ್ಬ ಆತ ಅದೇ ಥರ ಮಾಡೋಕ್ಕೆ ಹೋಗಿ ಸಮಸ್ಯೆಗೆ ಸಿಕ್ಕಾಕೊಂಡಿತು ಅಂತಂದರೆ ಕಷ್ಟ, ಗೊತ್ತಲ್ಲ. ಏ ನಾನು ನೀರಲ್ಲಿ ನಾನು ಎಕ್ಸ್ಪರ್ಟ್, ನಾನು ಈಜು ಹೊಡೆಯುವಂಥವ್ನು, ಅಯ್ಯೋ ಅದೆಲ್ಲ ಚಿಕ್ಕ ಕೆರೆ ಅದು ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ, ಅದು ನೋಡ್ತಿದ್ದಂಗೆ ಗೊತ್ತಾಗ್ಬಿಡು ಚಿಕ್ಕ ಕೆರೆ, ಏನು ನಾನು ಈಜು ಹೊಡೆದು ಬಿಡ್ತೀನಿ ಆರಾಮಾಗಿ ಅಂತ ಹೇಳ್ತಾರೆ. ಅಂದರೆ ಅದ್ರ ಬಗ್ಗೆ ಗೊತ್ತಿಲ್ಲ. ಈತ ಏನು ಮಾಡ್ತಾನೆ ಅಂತಂದರೆ ಸ್ವಿಮ್ಮಿಂಗ್ ಫೂಲಲ್ಲಿ ಈಜು ಹೊಡೆದಿರ್ತಾನೆ. ಆ ಒಂದು ಕೆರೆಯಲ್ಲಿ ಭಾಳಷ್ಟು ಜನ ಹೇಳ್ತಾ ಇರ್ತಾರಲ್ಲ, ಮೊಸಳೆ ಇದೆ, ಹಾವಿದೆ, ನಾನಾ ರೀತಿಯಾದಂತಹ ಒಂದು ಜಲಚರಗಳಿದ್ದಾವೆ, ಹುಷಾರಾಗಿ ಯಾರೂ ಈಜು ಹೊಡೆಯಲ್ಲ ಅಲ್ಲಿ. ಅದೇ ನಾನು ಎಂತೆಂಥ ದೊಡ್ಡ ದೊಡ್ಡ ಸ್ವಿಮ್ಮಿಂಗ್ ಫೂಲಲ್ಲಿ ನಾನು ಈಜು ಹೊಡೆದು ಬಿಟ್ಟಿದ್ದೀನಿ, ನಾನು ಇದೆ ಅವ್ನು ಈಜು ಹೊಡೆದಿರಲ್ಲ, ಏನೂ ಮಾಡಿರಲ್ಲ, ಯಾವುದು ಕೆರೆಯಲ್ಲಿ ಆ ಸ್ವಿಮ್ಮಿಂಗ್ ಫೂಲ್ ಹೊಡೆದ ತಕ್ಷಣ ಆ ವಿಚಾರದ ಬಗ್ಗೆ ಗೊತ್ತಿಲ್ಲದೆ ಇದ್ರೆ ಅವನು ಈಜು ಹೊಡಿದ್ದೀನಿ ಅದ್ರ ವಿಚಾರದ ಬಗ್ಗೆ ಮಾತಾಡಬಾರ್ದು. ಅದಕ್ಕೋಸ್ಕರ ನಾವು ಒಂದು ವಿಷಯದ ಬಗ್ಗೆ ಸ್ಪಷ್ಟವಾಗಿ ಅರಿವು ಇಲ್ಲದಾಗ ನಾವು ಮೌನವಾಗಿದ್ದು ಬಿಡಬೇಕು. ಏ ಆ ಕೆರೆಯಲ್ಲಿ ಈಜು ಹೊಡಿಲ್ಲ ಅಂತ ಕೇಳಿದ್ರೆ ನಂಗೆ ಗೊತ್ತಿಲ್ಲಪ್ಪ, ನಾನಂತೂ ಹೊಡೆದಿಲ್ಲ. ಸಾಕಷ್ಟು ಜನ ಹೇಳ್ತಾರೆ ಅಲ್ಲ ಮೊಸಳೆಗಳಿದ್ದಾವೆ, ಮತ್ತು ತುಂಬ ಆಳ ಇದೆ, ಬದಿ ಇದೆ, ಕಾಲು ಅಕಸ್ಮಾತ್ ಒಂಚೂರು ಸಿಕ್ಕಾಕೋದು, ಸುಳಿಗಳಿದ್ದಾವೆ, ಸಿಕ್ಕಾಕೋದ್ರೆ ಪ್ರಾಣ ಹೋಗುತ್ತೆ ಅಂತ ಹೇಳ್ತಾರೆ ಅಂತ ಹೇಳಬೇಕು. ಈ ನೀಜು ಹೊಡಿದೇನೆ ಅವರು ಎಂಥ ಸುಳಿ ಬರಲಿ, ಅದೆಲ್ಲ ಮೊಸಳೆ ಅಲ್ಲ, ಅದೆಲ್ಲ ಮೊಸಳೆ ಬರೋಕ್ಕಾಗಿದೆ ಇಂಥ ಚಿಕ್ಕ ಕೆರೆಯಲ್ಲಿ ಅಂದ್ಬಿಟ್ರೆ. ಆವಾಗ ನಿಮಗೆ ಗೊತ್ತಿಲ್ಲದೆ ಇರೋಂಥ ವಿಚಾರ, ಯಾರೋ ಅಡ್ರೆಸ್ ಕೇಳ್ತಾರೆ ನಿಮ್ಗೆ ಗೊತ್ತಿರಲ್ಲ, ಆದರೆ ಎಲ್ಲ ಅವಮಾನ ಆಗ್ಬಿಡ್ತು ಅಂದ್ಬಿಟ್ಟು ಹಿಂಗೋಗಿ ಹಿಂಗೋಗಿ ಅಂತಾರೆ. ಆ್ಯಕ್ಚುಲಿ ಅದು ಆಪೋಸಿಟ್ ಡೈರೆಕ್ಷನಲ್ಲಿ ಇರುತ್ತೆ. ಎಷ್ಟೊಂದು ಜನ ನಾವು ಅಡ್ರೆಸ್ ಕೇಳ್ತು ಅಂತಂದಾಗ ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ಬಿಡಿ, ಅವ್ರು ಇನ್ನೊಬ್ಬರನ್ನ ಕೇಳ್ಕೊಂಡು ಅವ್ರು ಮುಂದಕ್ಕೆ ಹೋಗ್ತಾರೆ. ಕರೆಕ್ಟ್ ಅದಾಗಿದೆ, ಇದ ಗೊತ್ತಿಲ್ಲ, ಓ ಹಿಂಗೆ ಹಿಂಗೆ ಸ್ಟ್ರೈಟ್ ಹಿಂಗೆ ಹೋಗಿ ಹಿಂಗೆ ಹಿಂಗೆ ಬಲಕ್ಕೆ ಬಳಕ್ಕೆ ಹೋಗಿ ಎಡಕ್ಕೋಗಿ ಎಡಕ್ಕೆ ಅಲ್ಲಿ ಎಡಕ್ಕೂ ಇರಲ್ಲ ಬರೋಕ್ಕಿಲ್ಲ, ಸ್ವಲ್ಪ ಒಂಚೂರು ನೇರವಾಗಿ ಹೋದರೆ ಅಲ್ಲೇ ಸಿಕ್ಕಿರುತ್ತೆ. ಇವರು ಫುಲ್ಲು ಇದೇ ಯಾವುದೋ ಒಂದು ಇದು ಇದು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದಾಗ ಯಾರು ಎಲ್ಲಿ ಅಂತಂದು ಕೇಳಿ, ಯಾರೂ ಇಲ್ಲ ಅಲ್ಲಿ ಜನ, ಇನ್ನೊಬ್ಬ ಹಿಂಗೆ ಕೇಳಿದಂತೇಳಿ ಹಿಂಗೆ ಸ್ಟ್ರೈಟ್ ಒಂದು 40 ಕಿಲೋಮೀಟ್ರ್ ಹೋಯಿತು ಅಂತಂದರೆ ಅಲ್ಲಿ ದೇವಸ್ಥಾನ ಸಿಗುತ್ತೆ. ಇವ್ರು 40 ಕಿಲೋಮೀಟ್ರಲ್ಲಿ 50-60 ಕಿಲೋಮೀಟ್ರ್ ಆದರೂ ಒಂದು ದೇವಸ್ಥಾನ ಸಿಕ್ಕಿಲ್ಲ. ಆಮೇಲೆ ಯಾರನ್ನೋ ಕೇಳಿಕೊಂಡು ವಾಪಸ್ ಬಂತು ಅಂತಂದು ಅದೇ ಜಾಗಕ್ಕೆ ಬಂದು ಅಲ್ಲಿಂದ ಬರೀ 3 ಕಿಲೋಮೀಟ್ರ್ ಇದ್ದಿದ್ದು ದೇವಸ್ಥಾನ. ಗೊತ್ತಿಲ್ಲ ಅಂತ ಗೊತ್ತಿಲ್ಲ ಅಂತ ಅಂದ್ಬಿಡ್ಬೇಕು, ಇಲ್ಲರೆ ಮೌನವಾಗಿದ್ದು ಬಿಡಬೇಕು. ಸುಳ್ಳು ಹೇಳುವಂಥ ಒಂದು ಪರಿಸ್ಥಿತಿ ಬಂತು ಅಂತಂದರೆ ನೀವು ಮೌನವಾಗಿದ್ದು ಬಿಡಬೇಕು. ಗೊತ್ತಾ, ಸುಳ್ಳು ಹೇಳ್ಬಿಟ್ರೆ ಸಮಸ್ಯೆ ಆಗುತ್ತೆ, ಹಂಗನ್ಬಿಟ್ಟು ನೀವು ಸುಳ್ಳುಗಾರರು ಆಗೋಕ್ಕಾಗಲ್ಲ, ಮೌನವಾಗಿದ್ದು ಬಿಡಬೇಕು. ಆವಾಗ ನಿಮಗೆ ಮೌನ ಒಂದು ಶಕ್ತಿಯನ್ನು ಕೊಡುತ್ತದೆ, ಮೌನ ಒಂದು ಅಸ್ತ್ರವಾಗಿ ಪರಮಾಣ. ಸುಳ್ಳು ಹೇಳ್ಬಿಡ್ತು ಅಂತಂದರೆ ಕೇಳ್ತಾರೆ, ಏ ನಿಮ್ಮ ಮಗ ಫೇಲ್ ಆಗಿಬಿಟ್ಟಿದ್ದಾನೆ, ಪಾಪ ಅವ್ನು ಫೇಲ್ ಆಗಿರ್ತಾನೆ, ಅವ್ನು ಓದೋಕ್ಕಾಗಿರಲ್ಲ, ಅವ್ನು ಇದಿರಲ್ಲ, ಫೇಲ್ ಆಗಿದ್ದಾನೆ ಅಂತಂದರೆ ಇಲ್ಲ ಪಾಸ್ ಆಗಿದ್ದಾನೆ ಅಂತಂದರೆ ಇವ್ರಿಗೆ ಗೊತ್ತಿರುತ್ತೆ ಎಲ್ಲ ಸುಳ್ಳಾಗುತ್ತೆ. ಫೇಲ್ ಆಗಿದ್ದಾನೆ ಅಂತಂದರೆ ಸ್ವಂತ ಮಗನೇ ಫೇಲ್ ಆಗಿದ್ದಾನೆ ಅಂತ ಹೇಳ್ಕೊಳ್ಳೋಕ್ಕೆ ಅವಮಾನ. ಅದಕ್ಕೆ ಮೌನವಾಗಿದ್ದು ಬಿಡ್ತು ಅಂತಂದರೆ ನೀವು ಇದೊಂದು ಪ್ರಯೋಗವನ್ನು ಮಾಡಿ ಮೌನವಾಗಿದ್ದು ಬಿಡಿ ಸುಳ್ಳು ಹೇಳೋಂಥ ಪರಿಸ್ಥಿತಿ ಬಂದಾಗ. ಮತ್ತು ನಾವು ತಪ್ಪನ್ನು ಮಾಡಿದಾಗ ಆ ತಪ್ಪನ್ನು ಸಮರ್ಥಿಸಿಕೊಳ್ಳದೆ ನಾವೇನು ಮಾಡಬೇಕು ಅಂತಂದರೆ ಒಪ್ಪಿಕೊಂಡು ಹೌದು ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಹೌದು ಬೈತಾ ಇರ್ತಾರೆ ನಿಮ್ಮ ತಂದೆ ತಾಯಿಗಳು, ಏನು ಸಣ್ಣ ಪುಟ್ಟ ಬೈತಾ ಇರ್ತಾರೆ, ಹೌದು ಅಂತ ಒಪ್ಪಿಕೊಂಡು ಮೌನವಾಗಿರಬೇಕು. ಇಲ್ಲ ನೀವು ತಪ್ಪನ್ನೇ ನೀವು ಒಪ್ಕೊಳ್ಳದೇ ನೀವು ಸಮರ್ಥಿಸ್ತಾ ಹೋಗ್ತಂತ ಇನ್ನಷ್ಟು ತಪ್ಪುಗಳನ್ನು ನೀವು ಮಾಡಿಬಿಡ್ತೀರ. ತಪ್ಪನ್ನು ಒಪ್ಕೊಳ್ಳದೇ ಇರೋಂಥದ್ದೇ ದೊಡ್ಡ ತಪ್ಪು. ತಪ್ಪನ್ನು ಒಪ್ಕೋಬಿಟ್ರೆ ಆ ತಪ್ಪಾಗಲ್ಲ, ಅದು ಹೌದು ನಾನು ಮಾಡಿ ಹೌದು ನಾನು ಮಾಡಿದೆ ಗೊತ್ತಾಗದೆ ಮಾಡಿಬಿಟ್ಟೆ, ಗೊತ್ತಿತ್ತು ನಾನು ಮಾಡಿದೆ ಹೌದು ಅಂದರೆ ತಪ್ಪು ಅರ್ಧಕ್ಕೆ ನಿಂತೋಗ್ಬಿಡುತ್ತೆ. ಆದರೆ ನೀವು ತಪ್ಪನ್ನು ಹೌದು ನಾನು ಮಾಡಿಲ್ಲ ಅಂತ ನೀವು ಸಮರ್ಥಿಸ್ಕೊಳ್ತಾ ಹೋಯಿತು ಅಂತಂದರೆ ಅದು ಮಹಾ ತಪ್ಪಾಗ್ಬಿಡುತ್ತೆ, ಅವು ದೊಡ್ಡ ಶಿಕ್ಷೆ ಆಗ್ಬಿಡುತ್ತೆ, ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ. ನೀವು ಚೇಂಜ್ ಮಾಡ್ಕೊಳೋಕ್ಕೂ ನಿಮ್ಮ ಗುಣವನ್ನು ಚೇಂಜ್ ಮಾಡ್ಕೊಳೋಕ್ಕೂ ಆಗಲ್ಲ. ಹಾಗಾಗಿ
ಕೆಲವೊಂದು ಸಂದರ್ಭದಲ್ಲಿ ಮೂರ್ಖನ ಜೊತೆ ಮೌನವಾಗಿರಬೇಕು, ಮತ್ತು ಅಧರ್ಮಕ್ಕೆ ಶಕ್ತಿ ಹೆಚ್ಚಿದಾಗ ನೀವು ಮೌನವಾಗಿರಬೇಕು, ಮತ್ತು ಒಂದು ವಿಷಯದ ಬಗ್ಗೆ ಸ್ಪಷ್ಟವಾಗಿ ಅರಿವಿಲ್ಲದಾಗ, ನಿಮ್ಗೆ ಗೊತ್ತಿಲ್ಲ ಅಂದರೆ ಗೊತ್ತಿದ್ದರೆ ಗೊತ್ತೇ ಅಂತ ಹೇಳಬೇಕು, ಇಲ್ಲ ಅರಿವಿಲ್ಲದಾಗ ಸ್ಪಷ್ಟ ಮೌನವಾಗಿರಬೇಕು. ಸುಳ್ಳನ್ನು ಹೇಳುವಂಥ ಪರಿಸ್ಥಿತಿ ಬಂದಾಗ ಮೌನವಾಗಿರಬೇಕು, ಮತ್ತು ತಪ್ಪನ್ನು ಮಾಡಿದಾಗ ಅದನ್ನು ಸಮರ್ಥಿಸಿಕೊಳ್ಳದೆ ಒಪ್ಪಿಕೊಂಡು ಮೌನವಾಗಿರಬೇಕು. ಹಿಂಗಿತ್ತು ಅಂತಂದರೆ ನಿಮ್ಮ ಒಂದು ಮೌನ ಸಾರ್ಥಕವಾಗುತ್ತೆ, ನೀವು ನಾನಾ ರೀತಿಯಂಥ ಸಮಸ್ಯೆಗಳಿಂದ ಹೊರಗಡೆ ಬಂದ್ಬಿಡ್ಬೋದು. ಗೊತ್ತಲ್ಲ, ಮೂರ್ಖನ ಜೊತೆ ಮಾತಾಡೋದು ಏನು ಪ್ರಯೋಜನ ಏನಲ್ಲ, ಮೌನವಾಗಿದೆ ಬಿಟ್ಟರೆ ಅದೇ ನಿಮಗೆ ಪರಿಹಾರ. ಇದು ಮೌನದ ಒಂದು ವಿಚಾರ ಅಂತ ಹೇಳ್ಬೋದು. ಇನ್ನು ಭಾಳ ಜನಕ್ಕೆ ಬರಬೇಕಾಗಿರೋ ದುಡ್ಡು ಬರ್ತಾ ಇರಲ್ಲ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇರಲ್ಲ, ಸಿಕ್ಕಾಬಟ್ಟೆ ಸಾಲ ಆಗ್ಬಿಟ್ಟಿರುತ್ತೆ. ಗುರುಗಳೇ, ದುಡ್ಡು ನೀರು ಥರ ಖರ್ಚಾಗ್ತಾ ಇದೆ ಗುರುಗಳೇ, ಏನು ಮಾಡೋದು, ದುಡ್ಡು ಉಳಿಸೋಕ್ಕೆ ಆಗ್ತಾ ಇಲ್ಲ, ಒಂದು ಪೈಸೆನೂ ಉಳಿತಾ ಇಲ್ಲ ಗುರುಗಳೇ, ಏನು ಮಾಡೋದು ಅಂತ ಭಾಳಷ್ಟು ಜನ ಒಂದು ಪ್ರಶ್ನೆನ ಕೇಳ್ತಾರೆ. ಯಾವುದೇ ರೀತಿಯಾದಂತಹ ತಿಳ್ಕೊಬಿಡಿ, ಯಾವುದೇ ರೀತಿಯಂತಹ ಹಣಕಾಸಿನ ಸಮಸ್ಯೆಗೆ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿಟ್ಟು ಪ್ರತಿಷ್ಠಾಪನೆ ಮನೇಲಿಡೋವಂಥದ್ದು ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡೋದ್ರಿಂದ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ 6 ತಿಂಗಳಲ್ಲಿ ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಗೊತ್ತಲ್ಲ, ಅತ್ಯದ್ಭುತವಾದಂತಹ ಒಂದು ಯಂತ್ರ ಇದಾಗಿರುತ್ತೆ. ಗೊತ್ತಲ್ಲ, ನಿಮ್ಮ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೆ, ನಿಮ್ಮ ಮನೇಲಿ ಯಂತ್ರ ಇತ್ತು ಅಂತಂದರೆ, ನೀವು ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಲಕ್ಷ್ಮಿ ಬಂದು ನೆಲೆಸಿದಳೆ ಅಂತ ತಿಳ್ಕೊಳ್ಳಿ, ಅಷ್ಟು ಪವರ್ಫುಲ್. ಗೊತ್ತಲ್ಲ, ಇದು ಸಾಲ ಸೌಲಭ್ಯ ಇರೋರಿಗೆ ಅಂತಲ್ಲ, ಭಾಳಷ್ಟು ಜನಕ್ಕೆ ಒಂದು ಸೈಟ್ ತೊಗೊಂಡಿಲ್ಲ, ಒಂದು ಮನೆ ಮಾಡಿರಲ್ಲ, 20 ಗುರುಗಳೇ 20 ವರ್ಷದಿಂದ ದುಡಿತಾ ಇದ್ದೀನಿ, ಒಂದು ಸೈಟ್ ಮಾಡಿಲ್ಲ ಮಕ್ಕಳಿಗೆ ಅಂತ, ನಾನೊಂದು ಮನೆ ಮಾಡಿಲ್ಲ ಗುರುಗಳೇ, ಏನು ಮಾಡೋದು ಅಂತ ಇರ್ತಾರೆ. ಅಂಥವ್ರಿಗೆ ಇಂಪ್ರೂವ್ಮೆಂಟ್ಗೆ ಆಗೋದಕ್ಕೋಸ್ಕರ ಇನ್ನಷ್ಟು ಜನ ಭಾಳಷ್ಟು ಜನಕ್ಕೆ ಮಕ್ಕಳನ್ನ ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡಬೇಕು ಅಂತ ಇರ್ತಾರೆ, ಮತ್ತು ಇನ್ನು ಮಕ್ಕಳನ್ನ ಒಂದು ಫಾರಿನಲ್ಲಿ ಇಟ್ಟು ಓದಿಸ್ಬೇಕು ಅಂತ ಇರ್ತಾರೆ, ಮತ್ತು ಒಂದು ಕಾರು ಗೀರು ಏನು ತೊಗೊಂಡಿಲ್ಲ, ಒಂದು ಒಡವೆ ವ್ಯವಸ್ಥೆಗಳನ್ನ ಮಾಡಿಸ್ಕೊಂಡಿಲ್ಲ, ಆ ಥರ ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದರೂ ಕೂಡ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರನೇ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರದಿಂದ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ ನಿವಾರಣೆ ಆಗೋದಲ್ಲಿ ಎರಡು ಮಾತಿಲ್ಲ, ಇದು ಆಗೇ ಆಗುತ್ತೆ, ಆಗಲೇಬೇಕು. ಇದೊಂದು ಶಕ್ತಿ ಇದು, ಗೊತ್ತಲ್ಲ, ನಂಬಿಕೆ ಇಟ್ಕೊಂಡು ಅದನ್ನು ಬಂದು ತೆಗೆದುಕೊಂಡೋಗಿ, ಇದನ್ನು ಕೊರಿಯಲ್ಲಿ ಕಳಿಸೋದಕ್ಕಾಗಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಹಾಗಾಗಿ ತುಂಬಾ ಇದು ಒಂದು ಪವರ್ಫುಲ್ ಇರುತ್ತೆ. ನಿಮ್ಮ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಬಗೆಹರಿಸಲು ಎರಡು ಮಾತಿಲ್ಲ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಂಡಿದ್ದೀರಿ. ಜೀವನದ ಸಮಸ್ಯೆಗೆ ಕುಂಡಲಿ ತಂತ್ರ ಹಾಗೂ ಮುದ್ರಾ ಯೋಗ ಶಿಬಿರ, ಇದು ಶನಿವಾರ ಮತ್ತು ಭಾನುವಾರ ಇರುತ್ತೆ ತಿಂಗಳಲ್ಲಿ. ಈ ಒಂದು ಶನಿವಾರ ಮತ್ತು ಭಾನುವಾರದಲ್ಲಿ ನೀವು 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ, 2 ದಿನದ ಶಿಬಿರ. ಇದನ್ನು ನೀವು 3 ಕಾರಣಗಳಿಗೋಸ್ಕರ ನೀವು ಇದು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯಿಂದ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿಯಲ್ಲಿ ತಡೆಯೋದಕ್ಕೆ, ಮತ್ತು ಜೀವನದಲ್ಲಿ ನಿಮಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು, ಅಕ್ಕ ತಂಗಿ, ಅಣ್ಣ ತಮ್ಮ, ಬಂಧು ಬಳಗ, ರಿಲೇಟಿವ್ಸ್, ಫ್ರೆಂಡ್ಸ್, ಇವ್ರುಗಳಿಗೆ ಏನೋ ಸಮಸ್ಯೆ ಇತ್ತು ಅಂದರೆ ನೀವು ಇದನ್ನು ಮಾಡಿ ಅವ್ರಿಗೆ ಅರ್ಪಣೆ ಮಾಡ್ತು ಅಂದರೆ ಅವರ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗಿಬಿಡುತ್ತೆ. ಏನೇನು ಸಮಸ್ಯೆ ನಿವಾರಣೆ ಆಗುತ್ತೆ ಅಂದರೆ, ಗಂಡ ಹೆಂಡತಿ ದಾಂಪತ್ಯದ ಸಮಸ್ಯೆ ನಿವಾರಣೆ ಆಗುತ್ತೆ, ಮತ್ತು ಜಗಳಗಳು, ಕುಟುಂಬದಲ್ಲಿ ಸಮಸ್ಯೆಗಳು, ಜಗಳಗಳು, ಮತ್ತು ಯಾವುದೇ ಕಾರ್ಯ ನೀವು ಕೆಲಸ ಮಾಡೋಕೆ ಹೋದ್ರೂ ಫೇಲ್ಯೂರ್ ಆಗೋಂಥ ಅದು ಸರಿ ಹೋಗ್ತಾ ಬರುತ್ತೆ. ಜೊತೆಗೆ ಕೋರ್ಟು ಕಚೇರಿಗಳ ಸಮಸ್ಯೆ, ಶತ್ರುವಿನ ಬಾಧೆ, ಹಿತಶತ್ರುವಿನ ಬಾಧೆ ನಿವಾರಣೆ ಆಗುತ್ತೆ, ಲ್ಯಾಂಡ್ ಲಿಟಿಗೇಷನ್ ಪ್ರಾಬ್ಲಮ್ ನಿವಾರಣೆ ಆಗುತ್ತೆ. ಮೇನಾಗಿ ಇನ್ನೊಂದು ಏನಂತ ತಿಳ್ಕೊಬೋದು, ಜನಾಕರ್ಷಣೆ ಮತ್ತು ಧನಾಕರ್ಷಣೆ ಆಗುತ್ತೆ ಇದರಲ್ಲಿ. ಎಂಥವ್ರನ್ನ ಬೇಕಾದರೂ ಕೂಡ ನೀವು ಧನ ವಶೀಕರಣ ಮಾಡಿಕೊಂಡು ನೀವು ವ್ಯಾಪಾರ ವಹಿವಾಟುಗಳನ್ನು ನೀವು ತುಂಬ ಚೆನ್ನಾಗಿ ಮಾಡ್ಬೋದು. ಮತ್ತು ತಪ್ಪು ಡಿಸಿಷನ್ ತೊಗೊಂಡು ಜೀವನ ಹಾಳು ಮಾಡ್ಕೋದೆಲ್ಲ ಸರಿ ಆಗ್ತಾ ಹೋಗುತ್ತೆ, ಮತ್ತು ಶಾಂತಿ ನೆಮ್ಮದಿ ಅನ್ನೋದು ಸಿಗ್ತಾ ಹೋಗುತ್ತೆ. ಇಷ್ಟೆಲ್ಲ ಬೆನಿಫಿಟ್ಟು ನಾನು ಹೇಳ್ಕೊಂಡಿದ್ದುಕೊಂಡಂತ 10 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ನಿಮಗೆ ಅದು 6 ತಿಂಗಳಲ್ಲಿ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗೋದಲ್ಲಿ ಎರಡು ಮಾತಿಲ್ಲ. ಅದ್ರ ಜೊತೆಗೆ ಮುದ್ರಾಯೋಗವನ್ನು ಕೂಡ ಹೇಳ್ಕೊಡ್ತೀವಿ. ಈ ಒಂದು ಮುದ್ರಾಯೋಗವನ್ನು ನೀವು ಕಲ್ತುಕೊಳ್ಳೋದ್ರಿಂದ ನಿಮ್ಗೆ ಯಾವ್ಯಾವ ಸಮಸ್ಯೆ ನಿವಾರಣೆ ಆಗುತ್ತೆ, ಬಿ ಪಿ ಮತ್ತು ಶುಗರ್ 2-3 ದಿನದಿಂದ ನಾರ್ಮಲ್ ಬರುತ್ತೆ, ಥೈರಾಯ್ಡ್ ಮತ್ತು ಟಾನ್ಸಿಲ್ಸು 2 ತಿಂಗಳಲ್ಲಿ, 3 ತಿಂಗಳು ಬೇಕಲ್ಲ, 1-2 ತಿಂಗಳು ನಾರ್ಮಲ್ ಬರುತ್ತೆ. ಮತ್ತು 10-11 ಡೇಸಲ್ಲಿ ಅಸ್ತಮ ಅನ್ನೋಂಥದ್ದು ಕ್ಯೂರ್ ಆಗುತ್ತೆ. 20-21 ಡೇಸಲ್ಲಿ 20-21 ದಿನ ಪೈಲ್ಸ್ ಮತ್ತು ಪಿಸ್ತುಲ ಪ್ರಾಬ್ಲಮ್ಮು ನಿವಾರಣೆ ಆಗುತ್ತೆ. ಮತ್ತು 1 ತಿಂಗಳ ಸ್ಕಿನ್ ಪ್ರಾಬ್ಲಮ್ಮು, ಬೆನ್ನು ನೋವು, ಸೊಂಟ ನೋವು, ಇಂಡಿ ನೋವು, ಆರ್ಥೈಟಿಸ್, ಮತ್ತು ಸರ್ವಿಕಲ್ ಸ್ಪಾಂಡೈಟಿಸ್, ಸಯಾಟಿಕಾ ಪ್ರಾಬ್ಲಮ್ಗಳು ನಿವಾರಣೆ ಆಗುತ್ತದೆ. ಅದಕ್ಕೋಸ್ಕರ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳನ್ನು
ಆರೋಗ್ಯದ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಲ್ಲಿ ಎರಡು ಮಾತಿಲ್ಲ. ಮತ್ತು ಈ ಶಿಬಿರದಲ್ಲಿ ಏನು ಕೊಡ್ತೀವಿ ಅಂತಂದರೆ ದುಡ್ಡನ್ನ ಹೇಗೆ ಉಳಿಸುವಂಥದ್ದು ಅದನ್ನು ಹೇಳ್ಕೊಡ್ತೀವಿ. ಭಾಳಷ್ಟು ದುಡ್ಡು ಉಳಿತಾಯ ಇಲ್ಲ ಅಂತಾನೆ, ಎಷ್ಟು ಬೇಕಾದ್ರೂ ದುಡ್ಡು ಉಳಿಸ್ಬೋದು, ಉಳಿತಾಯ ಆಗುತ್ತೆ. ಮತ್ತು ನೀವು ಯಾವುದೇ ಬಿಸ್ನೆಸ್ ಆದರೂ ಕೂಡ ನಿಮಗೆ ಫೇಲ್ಯೂರ್ ಅನ್ನೋದು ಆಗೋದೇ ಇಲ್ಲ. ಮತ್ತು ನೀವು ದುಡ್ಡು ಇರುತ್ತೋ ಇಲ್ವೋ ನೀವು ಶ್ರೀಮಂತರಾಗಿರ್ತೀರ. ಜೀವನದಲ್ಲಿ 16 ಸೂತ್ರಗಳನ್ನು ಹೇಳ್ಕೊಡ್ತೀನಿ, ಆ 16 ಸೂತ್ರಗಳನ್ನು ನೀವು ಅಳವಡಿಸ್ಕೊಬಿಡ್ತು ಅಂತಂದರೆ ಜೀವನದಲ್ಲಿ ನೀವೇ ಶ್ರೀಮಂತರು. ದುಡ್ಡು ಇರುತ್ತೋ ಬಿಡುತ್ತೋ ಒಟ್ಟಿನಲ್ಲಿ ನೀವು ಶ್ರೀಮಂತರು. ಮತ್ತು ಯಾವುದೇ ಕಾರಣಕ್ಕೂ ನೀವು 16 ಸೂತ್ರಗಳನ್ನು ತಿಳ್ಕೊತು ಅಂತಂದರೆ ಅದನ್ನು ಅಳವಡಿಸ್ಕೊಬಿಡ್ತು ಅಂತಂದರೆ ಲೈಫ್ ಲಾಂಗ್ ನಿಮಗೆ ದುಡ್ಡಿನ ಸಮಸ್ಯೆಗಳು ಬರೋದೇ ಇಲ್ಲ, ಇರೋವಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ನೀವು ಅದನ್ನು ಕಲ್ತ್ಕೊಂಡು ಬಂದು ಮಾಡಿ ಅಂತ ತಿಳಿಸ್ತಾ ಹೋಗ್ತೀನಿ. ಇನ್ನು ಭಾಳ ಚೆನ್ನಾಗಿ ಅಂತ ಸಾಲದ್ದೇ ಒಂದು ಚಿಂತೆ, ಸಾಲ ಬೇಗ ತೀರ್ತಲ್ಲ. ಬೇಗ ತೀರಬೇಕು ಅಂತಂದರೆ ಕೆಲವೊಂದು ವಸ್ತುಗಳನ್ನು ಇಟ್ಕೋಬೇಕು, ಲಕ್ಷ್ಮಿ ಬರಬೇಕು ಅಂತಂದರೆ ಬೇಗ ಸಾಲ ತೀರಬೇಕು ಅಂತಂದರೆ ಕೆಲವೊಂದು ವಸ್ತುಗಳನ್ನ ಇಟ್ಕೊಳ್ಳಿ. ಏನು ವಸ್ತು ಇಟ್ಕೊಳ್ಳೋದು ಅಂತಂದರೆ ತುಂಬ ಅತ್ಯದ್ಭುತವಂಥ ಒಂದು ಇದು. ನೀವು ವಸ್ತುಗಳಲ್ಲಿ ಒಂದು ಫ್ರೀಕ್ವೆನ್ಸಿ ಅನ್ನೋದು ಇರುತ್ತೆ ನೋಡಿ. ಒಂದೇ ಒಂದು ಸಿಮ್ ಕಾರ್ಡು ನೀವು ಎಲ್ಲೇ ಇದ್ರೂ ಕೂಡ ಅದು ನಿಮ್ದು ನೆಟ್ವರ್ಕ್ನ ಕವರ್ ಮಾಡಿ ನಿಮಗೆ ಆ ನಂಬರ್ ಕಾಲ್ ಮಾಡ್ತು ಅಂತಂದ್ರೆ ನೀವು ಯಾರ ಜೊತೆ ಎಲ್ಲಾದರೂ ಮಾತಾಡ್ಬೋದು. ನೀವು ಯಾವ ಇಂಟರ್ನೆಟ್ಟಲ್ಲಿ ಆ ಒಂದು ಡೇಟಾ ಇಟ್ಕೊಂಡು ನೀವು ಏನು ಬೇಕನ್ನು ಒಂದೇ ಸಿಮ್ ಕಾರ್ಡ್ ಅದು ಮೈಕ್ರೋ ದೊಡ್ಡದು ಇತ್ತು, ಇವಾಗ ಚಿಕ್ಕದಾಗ್ಬಿಟ್ಟಿದೆ ಗೊತ್ತಲ್ಲ, ಇಷ್ಟೇ ಇಷ್ಟು ಗೊತ್ತಲ್ಲ. ಹಾಗಾಗಿ ಆ ಥರ ಒಂದು ಅಂದರೆ ಪ್ರತಿಯೊಂದು ಒಂದು ನೀರಿನ ಬಂದೇ ಅಂತಂದರೆ ಪ್ರತಿಯೊಂದು ವಸ್ತುನ ಒಂದು ಫ್ರೀಕ್ವೆನ್ಸಿ ಇರುತ್ತೆ, ಅದು ನಿಮಗೆ ಕೆಲಸ ಮಾಡುತ್ತೆ ಗೊತ್ತಲ್ಲ. ಒಂದೇ ಒಂದು ಚಿಕ್ಕ ಟ್ಯಾಬ್ಲೆಟ್ಟು ಗೊತ್ತಲ್ಲ ಒಂದು ಕಾಯಿಲೆಯನ್ನು ಗುಣ ಮಾಡುತ್ತೆ, ರೋಗ ಲಕ್ಷಣಗಳನ್ನು ಕಡಿಮೆ ಮಾಡುತ್ತೆ, ರೋಗವನ್ನು ಕಡಿಮೆ ಮಾಡುತ್ತೆ. ಚಿಕ್ಕ ವ್ಯಾಕ್ಸಿನ್ ಬರೀ ಒಂದು 5 ml ಎಷ್ಟು ವ್ಯಾಕ್ಸಿನ್ ಮತ್ತು ಕರೋನಾ ಬರೋದನ್ನು ತಡೆಯುತ್ತೆ ಅಂತಂದರೆ ಪ್ರತಿಯೊಂದು ಒಂದು ವಸ್ತುವಿನಲ್ಲೂ ಕೂಡ ಅದಕ್ಕೆ ಅಂಥದ್ದು ಶಕ್ತಿ ಇರುತ್ತದೆ. ಅದಕ್ಕೋಸ್ಕರ ನೀವು ಬೇಗ ಸಾಲ ತೀರಬೇಕು, ಲಕ್ಷ್ಮಿ ಒಲಿಬೇಕು, ಶೀಘ್ರವಾಗಿ ವಸ್ತುಗಳು ಈ ವಸ್ತುಗಳನ್ನು ಇಟ್ಕೊಳ್ಳಿ. ಏನು ಅಂತಂದು ಶ್ರೀಫಲ ಅಂತ ಇಲ್ಲಿ ಇದು ಶ್ರೀಫಲ. ಈ ಶ್ರೀಫಲ ಇದು ಗ್ರಂಥಿಗೆ ನಿಲ್ಲಿಸಿದೆ. ಶ್ರೀಫಲ ಕೊಡಿ ಅಂತಂದ್ರೆ ಇಡ್ತಂದ್ರೆ ಚಿಕ್ಕ ತೆಂಗಿನಕಾಯಿ ಈ ತರ ಇರುತ್ತೆ. ಇದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಕುಂಕುಮ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಂಡು ಕುಂಕುಮವನ್ನ ಇದಕ್ಕೆ ಇಡಬೇಕು. ಜೊತೆಗೆ ನೀವೇನ್ ಮಾಡ್ಬೇಕು ಅಂದ್ರೆ ಓಂಕಾರವನ್ನ ಸ್ಕೆಚ್ ಪೆನ್ ತಗೊಂಡು ಯಾವ ಕಲರ್ ಆದ ಪರವಾಗಿಲ್ಲ, ಓಂಕಾರವನ್ನ ರೆಡ್ ಕಲರ್ ಪದಾರ್ಥ ಮಾಡಿದ್ರೆ ನಾನು ರೆಡ್ ಕಲರ್ ನಿಮ್ಗೆ ಕಾಣಿಸಲ್ಲ ಅನ್ಸುತ್ತೆ, ಈ ತರ ಇರುತ್ತೆ ಶ್ರೀಫಲ. ಅದಕ್ಕೋಸ್ಕರ ನೀವೇನ್ ಮಾಡ್ಬೋದು ಓಂಕಾರವನ್ನ ಬರೆಯಿರಿ. ಈ ತರ ಒಂದು 6 ಶ್ರೀಫಲವನ್ನ ತೆಗೆದುಕೊಳ್ಳಿ. ಏನ್ರಿ 6 ಶ್ರೀಫಲವನ್ನ ತೆಗೆದುಕೊಳ್ಳಬೇಕು. ಈ 6 ಶ್ರೀಫಲವನ್ನ ತೆಗೆದುಕೊಂಡು ಬಂದು ನೀವೇನ್ ಮಾಡ್ಬೇಕು ಅಂತಂದ್ರೆ 2 ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೇಕು. ಎಲ್ಲದಕ್ಕೂ ಕುಂಕುಮ ಹಾಕ್ಬೇಕು ಮತ್ತೆ ಎಲ್ಲದಕ್ಕೂ ಓಂಕಾರವನ್ನ ಬರೀಬೇಕು. 2 ದೇವರ ಮನೆಯಲ್ಲಿ ಇಡಬೇಕು. ಇನ್ನ 2 ಶ್ರೀಫಲವನ್ನ ನೋಡಿ, ಈ ತರ 6 ಶ್ರೀಫಲವನ್ನ ತೆಗೆದುಕೊಳ್ಳಿ. 2 ನೀವು ದೇವರ ಮನೆಯಲ್ಲಿ ಇಡಬೇಕು. ಇನ್ನ 2 ನೀವು ಏನ್ ನೋಡಿ ಇದ್ರೆ ಶ್ರೀಫಲ 2 ದೇವರ ಮನೆ ಇಡಬೇಕು. ಇನ್ನ 2 ದುಡ್ಡು ಇಡುವಂತ ಜಾಗದಲ್ಲಿ ಬೀರು ಅಥವಾ ಒಡವೆ ಇಡುವೆನ ಅಥವಾ ಆ ಒಂದು ಜಾಗದಲ್ಲಿ ಈ ತರ ಸಣ್ಣ ಕವಾಟ ಹಾಕಿ ನೀವು ಇಡಬಹುದು. ಚಿಕ್ಕ ಬಾಕ್ಸ್ ಹಾಕಿ ನೀವು ಇಡಬಹುದು. ಇನ್ನ 2 ಬಿಳಿ ಬಟ್ಟೆ ಅಲ್ಲಿ ಕಟ್ಟಿ ನೀವು ಕುಬೇರ ಮೂಲೆಯಲ್ಲಿ ನೀವು ಅದನ್ನ ಹಾಕಬೇಕು. ಒಂದು ಮೊಳೆ ಹೊಡೆದ್ಬಿಟ್ಟು ಅಥವಾ ಒಂದು ಮೊಳೆ ಅಥವಾ ಡಬಲ್ ಸೈಡ್ ಅಂಟಿಸೋದು ಬರುತ್ತಲ್ಲ, ಅಂಟಿಸಿ ಅಲ್ಲಿ ಮೂಲೆಯಲ್ಲಿ ಹಾಕ್ತು ಅಂತಂದ್ರೆ ನಿಮಗೆ ಬೇಗ ಸಾಲ ತೀರೋಗ್ಬಿಡುತ್ತೆ. ತುಂಬಾನೇ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಿ. ಇದು ಶ್ರೀಫಲ ಶ್ರೀಫಲ. ಅದಕ್ಕೆ ಕುಂಕುಮ ಹಾಕ್ಬೇಕು, ಓಂಕಾರವನ್ನು ಬರೀಬೇಕು, 6 ತಗೋಬೇಕು, 2 ದೇವ್ರ ಮನೆ ಇಡಬೇಕು, ಇನ್ನೆರಡನ್ನ ಬೀರಿನಲ್ಲಿ ಇಡಬೇಕು, ಇನ್ನೆರಡನ್ನ ಕುಬೇರ ಮೂಲೆಯಲ್ಲಿ ಬಿಳಿ ಬಟ್ಟೆಯಲ್ಲಿ ಕಟ್ಟಬೇಕು. ಬೇಗ ತೀರುತ್ತೆ, ತುಂಬ ಅನುಕೂಲ ಆಗುತ್ತೆ. ಜೊತೆಗೆ ಎಕ್ಕದ ಗಣಪತಿಯನ್ನ ನೀವು ಇಡಬೇಕು. ಗೊತ್ತಲ್ಲ, ಎಕ್ಕದಿಂದ ಬರದೆ ಎಕ್ಕದ ಮರದಿಂದ ಮಾಡಿರುವಂಥ ಒಂದು ಗಣಪತಿಯನ್ನ ನೀವು ಇಟ್ಟು ಪೂಜೆ ಮಾಡಬೇಕು. ಅದು ಇಟ್ಟರೆ ಸಾಕು, ತುಂಬ ಕೆಲಸ ಇದೆ. ದೇವ್ರ ಮನೇಲೇ ಇಡಿ, ಗೊತ್ತಲ್ಲ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೇದಾಗ್ತಾ ಬರುತ್ತೆ. ಅಕಸ್ಮಾತ್ ನಿಮ್ಗೆ ಎಲ್ಲೂ ಸಿಗದೆ ಪಕ್ಷದಲ್ಲಿ ನಮ್ಮ ಹತ್ರ ಸಿಗುತ್ತೆ. ಸುಮ್ಮನೆ ಇದನ್ನೇ ಒಂದನ್ನೇ ತಗೋಬೇಕು ಅಂತ ಬರ್ಕ್ ಹೋಗ್ಬಿಡಿ. ಶಾಸ್ತ್ರ ಗೀಸ್ತೆ ಕೇಳಬೇಕು ಅಂತಂದ್ರೆ ಅಥವಾ ಶಿಬಿರ ಅಟೆಂಡ್ ಮಾಡಕ್ಕೆ ಬಂದಾಗ ನೀವು ಇದನ್ನ ಬಂದು ತೆಗೆದುಕೊಂಡು ಹೋಗಿ, ಅಥವಾ ನಿಮ್ಗೆ ಹೊರಗಡೆ ಸಿಕ್ಕಿದ್ರೆ ನೀವು ತೆಗೆದುಕೊಳ್ಳಿ, ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಎಕ್ಕದ ಗಣಪತಿ ಮತ್ತು ಶ್ರೀಫಲ ಎರಡೂ ಇಡುವುದು. ಯಾಕೆ ಗಣಪತಿ ಇಡೋದ್ರಿಂದ
ನೀವೆಲ್ಲ ಕೆಲಸ ಕಾರ್ಯ ಏಕಲ ಗಣಪತಿ ಹೇಳಿದ ಎಲ್ಲ ಕೆಲಸ ಕಾರ್ಯಗಳು ಸಕ್ಸಸ್. ಗೊತ್ತಾ, ಈ ಶ್ರೀಪರಾಯಣದಿಂದ ದುಡ್ಡು ಬರುತ್ತೆ, ಕೆಲಸ ಸಕ್ಸಸ್ ಆಗಿ ನಿಮಗೆ ದುಡ್ಡು ಬರುತ್ತೆ. ಅದಕ್ಕೋಸ್ಕರ ಇವೆರಡು ಈ ವಸ್ತುಗಳನ್ನ ಇಡೋದ್ರಿಂದ, ಗಣಪತಿ ಮತ್ತೆ ಈ ವಸ್ತು ಈ ಶ್ರೀಫಲವನ್ನು ಇಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿರುತ್ತೆ, ಬೇಗ ಸಾಲ ತೀರೋಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ, ಮತ್ತೆ ಅದ್ಭುತವಾದಂಥ ಒಂದು ವಿಚಾರ. ಯಾಕೆ ನಾನು ಹೇಳುವಂಥ ತಂತ್ರವನ್ನು ಮಾಡ್ತಾ ಇರಬೇಕು, ಯಾಕಂದರೆ ಒಂದಿನ ಪೂಜೆ ಮಾಡಿದ್ರೆ ಯಾವ ರೀತಿ ಪ್ರತಿಫಲ ಸಿಗಲು, ಪ್ರತಿನಿತ್ಯ ಮಾಡ್ತಾ ಇರಬೇಕು, ದೇವರು ಪ್ರತ್ಯಕ್ಷ ಆಗಬೇಕು, ತಪಸ್ಸನ್ನು ಮಾಡಬೇಕು. ಅದೇ ರೀತಿ ನಿಮಗೆ ತಂತ್ರ ದೇವಿ ಒಲಿಬೇಕು ಅಂತಂದರೆ ಏನು ಮಾಡಬೇಕು, ನಿರಂತರವಾದಂಥ ಒಂದು ತಂತ್ರವನ್ನು ಮಾಡ್ತಾರೆ. ಎಲ್ಲವನ್ನೂ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಗೆ ಯಾವ್ದು ಅವಶ್ಯಕತೆ ಇದೆ, ಏನು ಸಮಸ್ಯೆ ಅದಕ್ಕೆ ತಕ್ಕಂಗೆ ನೀವು ಮಾಡ್ತಾ ಬಂತಂದ್ರೆ ತಂತ್ರ ದೇವಿ ಒಲಿ ಬಿಡ್ತಾನೆ. ಒಂದೇ ಒಂದು ತಂತ್ರ ಮಾಡೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಏನಿಲ್ಲ, ಒಂದು ತಂತ್ರವನ್ನು ಒಲಿಸ್ಕೊಂಡು ತಂತ್ರ ದೇವಿಯನ್ನು ಆಹ್ವಾನ ಮಾಡ್ಕೊಂಡು ಒಲಿಸ್ಕೊಂಡು ತಂತ್ರ ಮಾಡ್ತಾ ಇದ್ರೆ ಅದು ಬರುತ್ತೆ. ಏನಿಲ್ಲ, ವಿಭೂತಿಯನ್ನು ನೀವು ಮಂತ್ರಿಸಿ ಒಬ್ರು ಕೊಟ್ಟರು ಅವ್ರಿಗೆ ಕಾರ್ಯಗುಣ ಆಗುತ್ತೆ, ಅವ್ರ ಸಮಸ್ಯೆ ಬಗ್ಗೆ ಅದು ಹೋಗುತ್ತೆ. ಆ ಥರ ಮಾಡ್ಕೋಬೋದು, ಅದನ್ನು ಮಾಡಿಕೊಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ, ಜೀವನದ ಸಮಸ್ಯೆಗೆ ಕುಂಡಲಿನಿ ತಂತ್ರ, ಇನ್ನು ಆರೋಗ್ಯದ ಸಮಸ್ಯೆಗೆ ಮುದ್ರಾಯೋಗವನ್ನು ಮಾಡ್ಕೋಬಹುದು. ಕಲ್ತ್ಕೊಂಡು ಮಾಡಿ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗುತ್ತೆ. ಎಷ್ಟು ವಿಚಾರನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಗೆ. ಅಲ್ಲಿವರೆಗೂ